ಅಲ್ಲಮಪ್ರಭುಗಳ ವಚನ. ಎನ್ನ ನಾನೆರೆಯದೊಂದು ಮುನ್ನ ನೀನೇನಾಗಿರ್ದೆ ಹೇಳ. ಮುನ್ನ ನೀ ಬಾಯಿ ಮುಚ್ಚಿಕೊಂಡಿರ್ದೆ ಎಂಬುದ ನಾನಿನ್ನ ಕಣ್ಣಿಂದ ಕಂಡೆನು. ಎನ್ನ ನಾನೆರೆದ ಬಳಿಕ ಇನ್ನು ನೀ ಬಾಯಿ ತೆರೆದು ಮಾತನಾಡಿದಡೆ ಅದನ್ನೆನ್ನ ಕಣ್ಣಿಂದ ಕಂಡು ನಾಚಿದೆ ನೋಡ. ಎನ್ನ ಕಾಂಬ ನಿನಗೆ ನಿನ್ನ ಕಾಂಬ ಎನಗೆ ಸಂಚದ ನೋಟ ಒಂದೇ ನೋಡ. ಗುಹೇಶ್ವರ ನಿನ್ನ ಬೆಡಗಿನ ಭಿನ್ನಾಣವರೆದ ನೋಡ. ಈ ವಚನದ ಭಾವ: ನಾನು ನನ್ನನ್ನು ನಿನ್ನಿಂದ ಭಿನ್ನವಾಗಿ ಅರಿಯದ ಮುಂಚೆ ನೀನು ಹೇಗಿದ್ದೆ ಹೇಳು. ಆಗ ನೀನು ನಿಶ್ಶಬ್ದವಾಗಿದ್ದೆ. ಈ ಮಾತು ಶಿವಜ್ಞಾನ ದೃಷ್ಟಿಯಿಂದ ನೋಡಿದಾಗ ಕಂಡಿತು. ಇನ್ನು ನಿನ್ನಿಂದ ಭಿನ್ನವಾಗಿ ನನ್ನನ್ನು ನಾನು ಅರಿತು ನೋಡಿದಾಗ ನಿನ್ನ ಸಾಕ್ಷಾತ್ಕಾರವಾಯಿತು. ಆಗ ನೀನು ಹಾಗೂ ನಾನು ಭಿನ್ನವಲ್ಲ ಎಂಬುದನ್ನು ಕಂಡು ಮೌನಿಯಾದೆ. ನನ್ನನ್ನು ಕಾಣುವ ನಿನಗೆ, ನಿನ್ನನ್ನು ಅನುಭವಿಸುವ ನನಗೆ ದೃಷ್ಟಿ ಒಂದೇ. ಅದು ಸ್ವಜ್ಞಪ್ತಿ, ಅದೇ ಜ್ಞಾನ. ಗುಹೇಶ್ವರ, ಇದು ನಿನ್ನ ಅದ್ಭುತ ಮಹಿಮೆ. ಈ ವಚನದ ಭಾಷ್ಯ: ಎನ್ನ ನಾನರಿಯದೊಂದು ಮುನ್ನ ನೀನೇನಾಗಿರ್ದೆ ಹೇಳ. ನನ್ನ ನಾನು ಅರಿತಿರಲಿಲ್ಲ. ಆವಾಗ ನನ್ನನ್ನು ನಾನು ಎಂದು ಅರಿಯಬೇಕಾದರೆ ನಿನ್ನಿಂದ ನಾನು ಭಿನ್ನವಾಗಿರಬೇಕು. ಪರವಸ್ತುವಿನಿಂದ ನಾನು ಭಿನ್ನವಾಗಿರಬೇಕು. ನನ್ನನ್ನು ನಾನು ಆಗ ಅರಿತಿರಲಿಲ್ಲ, ಏಕೆಂದರೆ ನಾನು ಪರವಸ್ತುವಿನಿಂದ ಭಿನ್ನವಾಗಿರಲಿಲ್ಲ. ದೇವನೇ, ನನ್ನನ್ನು ನಾನು ಅರಿಯದ ಆಗ ನೀನು ಏನಾಗಿದ್ದೆ ಹೇಳು. ಮುನ್ನ ನೀ ಬಾಯಿ ಮುಚ್ಚಿಕೊಂಡಿರ್ದೆ ಎಂಬುದ ನಾನಿನ್ನ ಕಣ್ಣಿಂದ ಕಂಡೆನು. ಆಗ ನೀನು ಮೌನಿಯಾಗಿದ್ದೆ, ನಿಶ್ಶಬ್ದವಾಗಿದ್ದೆ. ಈ ಸತ್ಯ ಸಂಗತಿಯನ್ನು ನಿನ್ನ ಕಣ್ಣಿಂದ, ನಿನ್ನ ಶಿವದೃಷ್ಟಿಯಿಂದ ಅರಿತೆನು, ಏಕೆಂದರೆ ನಿನ್ನಿಂದ ಆಗ ನಾನು ಭಿನ್ನವಾಗಿರಲಿಲ್ಲ ಎಂದ ಬಳಿಕ ನನ್ನ ಕಣ್ಣಿಂದ ಹೇಗೆ ಕಾಣಬಲ್ಲೆ. ಎನ್ನ ನಾನರಿಯದ ಬಳಿಕ ಇನ್ನು ನೀ ಬಾಯಿ ತೆರೆದು ಮಾತನಾಡಿದಡೆ ಅದನ್ನ ಕಣ್ಣಿಂದ ಕಂಡು ನಾಚಿದೆ ನೋಡ. ನನ್ನನ್ನು ನಾನು ನಿನ್ನಿಂದ ಭಿನ್ನವೆಂದು ಅರಿತ ಬಳಿಕ ನನ್ನಲ್ಲಿ ಅಹಂಪ್ರಜ್ಞೆ ಉದಯಿಸಿದಾಗ, ಸ್ವಜ್ಞಪ್ತಿ ಮೂಡಿದಾಗ ನೀನು ಬಾಯಿ ತೆರೆದು ಮಾತನಾಡಿದೆ, ನನ್ನ ಪ್ರಜ್ಞಾದೃಷ್ಟಿಗೆ ಗೋಚರಿಸಿದೆ. ಅಂದರೆ ನಿನ್ನಿಂದ ನಾನು ಭಿನ್ನ ಎಂಬ ಭಾವ ತಾಳಿ ನಿನ್ನತ್ತ ನಾನು ನೋಡಿದಾಗ ನೀನು ನನಗೆ ಗೋಚರಿಸಿದೆ. ನಿನ್ನನ್ನು ನಾನು ನನ್ನ ಕಣ್ಣಿಂದ ಕಂಡೆ, ಅಂದರೆ ನನ್ನ ಭಾವದೃಷ್ಟಿಯಿಂದ ನೋಡಿದೆ. ಆಗ ನಾನು ಕಂಡಿದ್ದೇನು ಗೊತ್ತೇ? ನಿಜವಾಗಿಯೂ ನಾನು ನೀನೇ, ನೀನು ನಾನೇ. ಇದನ್ನರಿತು ನಾನು ನಾಚಿದೆ, ನಾ ಮರೆತು ಮೌನವಾದೆ. ಎನ್ನ ಕಾಂಬ ನಿನಗೆ ನಿನ್ನ ಕಾಂಬ ಎನಗೆ ಸಂಚದ ನೋಟ ಒಂದೇ ನೋಡ. ನನ್ನ ನೋಡುವ ನಿನಗೆ, ನಿನ್ನ ನೋಡುವ ನನಗೆ ಎರಡೂ ಭಿನ್ನ ದೃಷ್ಟಿಗಳಲ್ಲ. ನಮ್ಮಿಬ್ಬರಿಗೂ ದೃಷ್ಟಿ ಒಂದೇ, ಅದು ಸಂಚದ ನೋಟ, ಅಭಿನ್ನ ಜ್ಞಾನ ದೃಷ್ಟಿ. ಗುಹೇಶ್ವರ, ನಿನ್ನ ಬೆಡಗಿನ ಭಿನ್ನಾಣವರೆದ ನೋಡ. ಬೆಡಗಿನ ಭಿನ್ನಾಣದ ನಿಗೂಢವಾದ ಸ್ವರೂಪ. ಪರಮಾತ್ಮನ ಸ್ವರೂಪವು ನಿಗೂಢವೂ ಅದ್ಭುತವಾಗಿದೆ ಎಂಬುದನ್ನು ನಾನು ಅರಿತೆ ಎನ್ನುತ್ತಾರೆ ಅಲ್ಲವರು.